ಈ ದೇವ ಶ್ರೀ ಬಸವೇಶ್ವರ ಬಡತನವೆಂಬ ಘೋರ ನೌಕೆಯಲ್ಲಿ ಹೆಣ್ಣು ಎಂಬ ಈ ಜೀವನವನ್ನು ಯಾಕೆ ಹುಟ್ಟಿಸಿದೆಯ ತಂದೆ? ತುತ್ತು ಕೂಳಿಗಾಗಿ ಕಂಡವರ ಶ್ರೀಮಂತರ ಮನೆಯ ಮುಸುರೆ ತಿಕ್ಕಲು ಹೋದ್ರೆ ಕಾಸಿನ ಆಸೆಗೆ ಕಾಣಿಕೆಯಾಗಿ ಕೊಟ್ಟರು ಈ ಪಾಪದ ಪಿಂಡವನ್ನು. ಅಯ್ಯೋ, ಏನು ಮಾಡ್ಲಿ? ಈ ನನ್ನ ಕರುಳಿನ ಕುಡಿಯನ್ನು ನಾನೇನು ಮಾಡ್ಲಿ? ಕತ್ತು ಹಿಚಕಿ ಸಾಯಿಸಲೇ, ಇಲ್ಲ ಇದೇ ಬೀದಿಯಲ್ಲಿ ಬಿಸಾಕಲೆ? ನಾನೇನು ಮಾಡ್ಲಿ ದೇವರೇ? ಅಯ್ಯೋ ಕಂದ, ಏಕೆ ಅಳುತ್ತಿರುವೆ ಕಂದ, ಏಕೆ ಅಳುತ್ತಿರುವೆ? ನಿನ್ನನ್ನು ಈ ಸಮಾಜದಲ್ಲಿ ಬೆಳೆಸಿದ ನಿರ್ಗತಿಕ ತಾಯಿ ಪಾಪಿಯಪ್ಪ. ಅಳಬೇಡ ಕಂದ, ಅಳಬೇಡ. ನಿನ್ನ ಅಳುವಿನ ಕೂಗು ಕೇಳಿ ನನ್ನ ಹೆತ್ತ ಕರಳು ಕತ್ತರಿಸಿದಂತೆ ಆಗುತ್ತೆ ಕಂದ. ಕಂದ, ನನ್ನನ್ನು ಮೋಸದಿಂದ ನನ್ನ ಹೊಟ್ಟೆ ತುಂಬಿಸಿದ ಇಂಥ ಕೆಟ್ಟ ಸಮಾಜದ ಕೆಟ್ಟ ಜನರನ್ನು ನಾಶ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳಪ್ಪ, ಬಾಳು ಕಂದ. ನಿನ್ನ ಹಣೆ ಬರಹದಲ್ಲಿ ಧರ್ಮವೇ ದೇವರೆಂದು ಬಾಳುವ ಮನುಷ್ಯನ ಕೈಯಲ್ಲಿ ನೀನು ಸಿಕ್ಕರೆ ಅಧರ್ಮದ ಹಾದಿಯಲ್ಲಿ ನಡೆಯುವ ಕೆಟ್ಟ ಹುಳುಗಳನ್ನು ಮೆಟ್ಟಿ ಸೀಳಿ ಸಾಕಿದ ತಂದೆಗೆ ಮಗನಾಗಿ ವೀರ ಕೇಸರಿಯಾಗಿ ಬಾಳಪ್ಪ, ಬಾಳು ಕಂದ. ದಯವಿಟ್ಟು ಈ ಪಾಪದ ತಾಯಿಯನ್ನು ಕ್ಷಮಿಸಿ ಬಿಡು ಕಂದ, ಕ್ಷಮಿಸಿ ಬಿಡು, ಕ್ಷಮಿಸಿ ಬಿಡು. ಅಯ್ಯೋ, ಯಾರದು ಮಗು? ಯಾರದು ಈ ಕಂದ? ಎಷ್ಟೊಂದು ಅಳುತ್ತಿದೆ. ಅಮ್ಮ, ಯಾರದು ಈ ಮಗು? ಅಯ್ಯೋ, ಯಾರು ಇಲ್ಲವೇ? ಅಳಬೇಡ ಕಂದ, ಅಳಬೇಡ. ಅಯ್ಯೋ ದೇವರೇ, ಎಂತ ಕಟುಕ ಹೃದಯದ ತಾಯಿ ಆಗಿದ್ದಳು ಈ ಕಂದಮ್ಮನು. ಹಾಲುಗಲ್ಲಿನ ಹಸುಗೂಸನ್ನು ಹಾಕಿದ ಈ ಕೆಟ್ಟ ಕಟುಕ ಕರುಳಿನ ತಾಯಿ ಯಾರಮ್ಮ? ಎಷ್ಟೊಂದು ಅಳುತ್ತಿದೆ ಈ ಈ ಹೆಣ್ಣು ಕುಲಕ್ಕೆ ಧಿಕ್ಕಾರ. ಹೆತ್ತ ಕರುಳನ್ನೇ ಬೀದಿಯಲ್ಲಿ ಬಿಸಾಕಿದ ಈ ಕೆಟ್ಟ ಸಮಾಜದ ಹೆಣ್ಣಿಗೆ ಧಿಕ್ಕಾರ.
ಕಂದ, ಈ ಕೆಟ್ಟ ಸಮಾಜಕ್ಕೆ ಕಟ್ಟಿ ನಿಲ್ಲುವ ಗಂಡು ಹುಲಿಯಾಗಿ ಮಾಡುತ್ತೇನೆ. ಕಂದ, ಈ ಕೆಟ್ಟ ಸಮಾಜದಲ್ಲಿ ಕೆಟ್ಟ ಮೃಗಗಳ ಬಾಯಿಗೆ ಶಕ್ಕು ಹುಟ್ಟಿದ ನಿನಗೆ ನಾನು ಕಲಿಯುಗದ ರಾಮನಾಗಿ ರಮೇಶನೆಂದು ನಾಮಕರಣ ಮಾಡಿ ಬೆಳೆಸುತ್ತೇನೆ. ರಮೇಶ, ರಮೇಶ,